ಆತರ ಆದಾಗ ಮನೇಲಿ ಹೇಳ್ಬೇಕು ಕಣೋ, ಇಲ್ದೇ ಇದ್ರೆ ಕಷ್ಟ ಆಗುತ್ತೆ. ನಂಗೂ ಅಸ್ತಮ ಆದಾಗ ಎಷ್ಟು ಒದ್ದಾಡಿದೀನಿ ಗೊತ್ತಾ. ಆಯ್ತು ಕಣೆ, ಹೇಳ್ತೀನಿ. ತೇಜು ಇದು ಕುತ್ಕೊಳ್ಳುವಂತೆ. ಕೂತ್ಕೊಳ್ಳು. ಅಮ್ಮ, ಆ ಬಾಕ್ಸ್ ಓಪನ್ ಮಾಡ್ಕೊಡಮ್ಮ. ಅನು, ತುಂಬಾ ಭಾರ ಇದೆ, ನಾ ಚಿಕ್ಕ ಬೌಲ್ ತರ್ತೀನಿ. ತೇಜು, ನಿಂಗೆ ಇಷ್ಟ ಅಂತ ಅಮ್ಮ ನನ್ನ ಸ್ವೀಟ್ ಮಾಡಿಸಿದ್ರು. ನೀನ್ ತಿಂದೆ ಹಾಗೆ ಬಂದ್ಬಿಟ್ಟೆ. ಪ್ಲೀಸ್ ತಗೋ, ತಿನ್ನು. ನಾನೇ ತಿನ್ನಿಸ್ಲಾ? ಬೇಡ, ಅವನಿಗೆ ಹೊಟ್ಟೆ ಸರಿ ಇಲ್ಲ. ಪ್ಲೀಸ್ ಏನು ಕೊಡಬೇಡಿ. ಪಾಪ ಪ್ಲೀಸ್ ಪಾಪ, ಅವ್ರು ನಂಗೋಸ್ಕರ ಮಾಡ್ಕೊಂಡು ಬಂದಿದ್ದಾರೆ. ಏನಾಗಲ್ಲ, ಒಂದು ಸ್ವಲ್ಪ ತಿಂತೀನಿ. ಅನು, ನಂಗೆ ತಿನ್ಸನು? ಅನು, ನಂಗೆ ನೀನಂದ್ರೆ ಇಷ್ಟ. ಯಾಕೆ ಗೊತ್ತಾ? ಯಾಕೆ? ಯಾಕಂದ್ರೆ ನೀ ನನ್ನ ತಂಗಿ. ಹಂಗೂ ನೀನಂದ್ರೆ ಇಷ್ಟ ಕಣೋ. ಆದ್ರೆ ನಿಮ್ ಪಪ್ಪ ನಮ್ಮ ಅಮ್ಮಂಗ್ ಬೈತಾರಲ್ಲ, ಅದಕ್ಕೆ ಕೋಪ ಬಂದಿದ್ದು. ಅಮ್ಮನೇ ಹೇಳಿದ್ದು, ತೇಜು ಪಾಪ ತುಂಬಾ ಒಳ್ಳೆಯವರಂತ, ಅವ್ರ ಮೇಲೆ ತುಂಬಾ ಕೋಪ ಮಾಡ್ಕೋಬೇಡ ಅಂತ. ಪಾಪ ಒಂದ್ ರೈಡ್ ಹೋಗೋಣ್ವಾ? ಅಮ್ಮನೂ ಇದ್ದಾರೆ. ತೇಜು, ಇಷ್ಟೊತ್ತವರೆಗೂ ಹಾಸಿಗೆ ಬಿಟ್ಟು ಎದ್ದೇಳಲಿಲ್ಲ ನೀನು. ಹುಷಾರ್ ಬೇರೆ ಇಲ್ಲ, ಇವಾಗ ರೈಡ್ ಅಂತ ಕುಣಿತಾ ಇದೀಯಾ. ಪಾಪ ಯಾಕಂದ್ರೆ ಅಮ್ಮ ಬಂದ್ರಲ್ವಾ, ಅದಕ್ಕೆ ಕೇಳ್ತಿರೋದು. ಬೇಡ ಕಣೋ, ನಿಂಗೆ ಹುಷಾರಿಲ್ಲ. ಆಚೆ ಎಲ್ಲೂ ಹೋಗೋದ್ ಬೇಡ, ಮನೇಲೇ ಆಟ ಆಡೋಣ. ಪಲ್ಲವಿಯವರೇ, ಪ್ರೀತಿಲಿ ಯಾವುದೇ ಕಲ್ಮಶ ಇಲ್ಲ. ಆದ್ರೆ ನಿಶ್ವಿಕಾ ಹೇಳ್ದ ಹಾಗೆ ಅವನು ನಿಮ್ಮನ್ನ ತುಂಬಾ ಹಚ್ಕೊಂಡಿದ್ದಾನೆ. ನೀವಿಲ್ಲ ಅಂತ ಮನ್ಸಿಗೆ ತುಂಬಾ ನೋವು ಮಾಡ್ಕೊಂಡಿದ್ದಾನೆ. ಮುಂದೆ ಏನಾಗುತ್ತೋ. ನೋಡಿದ್ರ, ಮಕ್ಕಳು ನಮ್ಮ ಹಾಗಲ್ಲ. ಮನ್ಸಲ್ಲಿ ಅವರು ಯಾವುದನ್ನು ಸಾಧಿಸಲ್ಲ, ಎಲ್ಲ ಮರ್ತೋಗಿ ಒಂದಾಗ್ತಾರೆ. ನೀವ್ಯಾಕೆ ಎಲ್ಲಾನು ಮನ್ಸಲ್ಲಿಟ್ಕೊಳ್ಳೋದು? ನೋಡಿ, ಅಮ್ಮ ಮಾರ್ಕೆಟ್ಗೆ ತರಕಾರಿ ತರಕ್ ಹೋಗಿದ್ದಾರೆ. ಅವ್ರು ಬರಕ್ ಮುಂಚೆ ಪ್ಲೀಸ್ ಹೊರಟ್ಬಿಡಿ. ಏನೇ ಇದ್ರು ಆಮೇಲೆ ಮಾತಾಡೋಣ. ಯಾಕೆ ಯಾಕೆ ಅಂತ ಕೇಳ್ತಾ ಇದ್ದೀರಲ್ಲ, ನಿನ್ನೆ ಆಗಿದ್ದೆಲ್ಲ ಗೊತ್ತಿಲ್ವಾ ನಿಮ್ಗೆ? ಅಮ್ಮ ಆಲ್ರೆಡಿ ನಿಮ್ಮ ಮೇಲೆ ಕೋಪದಲ್ಲಿದ್ದಾರೆ. ನೀವಿಲ್ಲಿಗೆ ಬಂದಿರೋದು ಗೊತ್ತಾದ್ರೆ ಇನ್ನೂ ಕೋಪ ಮಾಡ್ಕೋತಾರೆ. ಪರವಾಗಿಲ್ಲ, ಒಂದ್ಸರ್ತಿ ಮಾತಾಡಿ ಸಾರಿ ಕೇಳಿ ಹೋಗ್ತೀನಿ. ಪ್ಲೀಸ್ ನನ್ನ ಮಾತು ಕೇಳಿ. ಅವ್ರು ಆಲ್ರೆಡಿ ತುಂಬಾ ಕೋಪದಲ್ಲಿದ್ದಾರೆ. ಅವ್ರೇನಾದ್ರೂ ನಿಮ್ಮನ್ನ ಇಲ್ಲಿ ನೋಡಿದ್ರೆ ಇನ್ನೂ ಕೋಪ ಜಾಸ್ತಿ ಆಗತ್ತೆ, ಜಗಳಗಳಾಗತ್ತೆ. ನೋಡಿ, ಸ್ವಲ್ಪ ಅವ್ರು ಕೂಲ್ ಆಗ್ಲಿ, ಆಮೇಲೆ ನಾನೇ ಹೇಳಿ ಕಳಿಸ್ತೀನಿ. ಸುಮ್ಮನೆ ಮಕ್ಕಳ ಮುಂದೆ ಎಲ್ಲ ಯಾಕೆ ಜಗಳ ರಂಪಾಟ? ಸರಿ, ನಿಮಗ್ ನನ್ ಮೇಲೆ ಕೋಪ ಇಲ್ಲ ತಾನೆ? ಇಲ್ಲ.
ಅದನ್ನ ನನ್ನ ಕಣ್ಣು ನೋಡ್ಕೊಂಡು ಹೇಳಿ ನಿಮಗ್ ಕೋಪ ಇಲ್ಲ ಅಂತ. ಇಲ್ಲ ಪಲ್ಲವಿಯವರೇ, ನಿಮ್ಮ ಕಣ್ಣಲ್ಲಿ ನೋಡಿದ್ರೆ ನಾನು ಮತ್ತೆ ಸೋತೋಗ್ತೀನಿ ಪಲ್ಲವಿಯವರೇ. ನಾನು ಹೇಗೆ ನಿಮ್ಮ ಕಣ್ಣಲ್ಲಿ ಕಣ್ಣಿಟ್ಟು ನೋಡಲಿ? ನನಗೆ ಯಾವ ಕೋಪನೂ ಇಲ್ಲ ಪಲ್ಲವಿಯವರೇ.